ಅಜ್ಜಿ ತಾತ ದಿನಾಚರಣೆ ಆದ ಇಂದು ನಮ್ಮೊಡನೆ ತಮ್ಮ 50 ವರ್ಷಗಳ ದಾಂಪತ್ಯ ಜೀವನ, ಮಕ್ಕಳು, ಮೊಮ್ಮಕ್ಕಳು ಹೀಗೆ ಹಲವಾರು ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ ರಂಗಭೂಮಿ ಕಲಾವಿದರಾದ ಮಾಸ್ಟರ್ ಹಿರಣ್ಣಯ್ಯ ಅವರ ಸಹಧರ್ಮಿಣಿ ಶ್ರೀಮತಿ ಶಾಂತಾ ಮಾಸ್ಟರ್ ಹಿರಣ್ಣಯ್ಯನವರು. ಕಾರಣ ನಾನು ಒಂದು ವಿಶೇಷತ ಒಂದು ಸಣ್ಣ ಹಳ್ಳಿಯ ವಾತಾವರಣದಿಂದ ಬಂದಂಥ ಹೆಣ್ಮಗಳು, ಬಟ್ ನನ್ನ ಮದುವೆಯಾಗಿ ಇವಾಗ 48 ವರ್ಷ ತುಂಬಿ 49ನೇ ವರ್ಷ ನಡೀತಾ ಇದೆ. ನಂದು 15ನೇ ವಯಸ್ಸಲ್ಲಿ ನನಗೆ ಮದುವೆ ಆಯಿತು. ಅಂದರೆ ನಾನು ಆವಾಗ SSLC ಕ್ಲಾಸಲ್ಲಿ ಓದ್ತಾ ಇದ್ದೆ, ಆ ಸಮಯದಲ್ಲಿ ನನ್ನ ಮದುವೆ ಆಯಿತು. ಹಿಂದೆಲ್ಲ ಭಾಳ ಬೇಗ ಮದುವೆ ಮಾಡುವ ಪದ್ಧತಿ ಇತ್ತಲ್ಲ, ಸರಿ ಏನೂ ಗೊತ್ತಿಲ್ಲದೇ ಇದ್ದು ಒಂದು ಹಳ್ಳೀಲಿ ಹುಟ್ಟಿ ಬೆಳೆದಂಥ ಹೆಣ್ಮಗಳು ಏಕದಮ್ ಒಂದು ಸಣ್ಣ ಮೀನು ಒಂದು ಸಮುದ್ರ ಸೇರಿಕೊಂಡಾಗ ಆಗೋಯ್ತು ನನಗೆ. ಇವರನ್ನ ಮದುವೆ ಮಾಡ್ಕೊಂಡು ಬಂದಮೇಲೆ ಇವರು ಒಡನಾಟಗಳು, ಇವ್ರ ಸಹವಾಸ ಎಲ್ಲವೂ ತುಂಬ ವಿಚಿತ್ರವಾಗಿತ್ತು. ಅಂದರೆ 180 ಡಿಗ್ರೀಸ್ ಇತ್ತು, ಒಂದು ಎರಡು ಡಿಗ್ರಿ ಇರಲೇ ಇಲ್ಲ. ಇದು ಒಂದು ದೊಡ್ಡ ಯೂನಿವರ್ಸಿಟಿಗೆ ಬಂದುಬಿದ್ಬಿಟ್ಟೆ. ಇನ್ನೂ ಏನು PUC ಮುಗಿಸಿಲ್ಲ, SSLC ಆಗಿಲ್ಲ, ಏನೂ ಆಗಿಲ್ಲ. ಅಲ್ಲಿಂದ ಬಂದೆ ಈ ಯೂನಿವರ್ಸಿಟಿನಲ್ಲಿ ಇಲ್ಲದೇ ಇರೋ ಡಿಗ್ರಿನೇ ಇಲ್ಲ. ಈ ನಾಟಕದ ಕಂಪನಿ ಅನ್ನೋದು ಕಲಾ ಪ್ರಪಂಚನೇ ಹಾಗೆ, ತುಂಬ ದೊಡ್ಡ ಯೂನಿವರ್ಸಿಟಿ, ಅದರಲ್ಲಿ ಒಳಿತು ಕೆಡಕುಗಳ ಆಗ್ರ ಅದು. ಅದನ್ನು ಆರಿಸ್ಕೊಳ್ಳೋದು ಬಿಡೋದು ನಮ್ಮ ಕೈಲಿರುತ್ತೆ. ಬಟ್ ಆ ಚಿಕ್ಕ ವಯಸ್ಸಿಗೆ ಬಂದಿದ್ದರಿಂದ ನನಗೆ ಯಾವುದನ್ನು ಆರಿಸ್ಕೋಬೇಕು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಯಾವುದು ಸರಿದಾರಿ, ಯಾವುದು ತಪ್ಪುದಾರಿ, ಯಾವುದು ಗೊತ್ತಾಗಲಿಲ್ಲ. ಅದೆಲ್ಲ ಗೊತ್ತಾಗೋಷ್ಟರೊಳಗೆ ಒಂದು 20 ವರ್ಷ ಕಳೆದೋಗ್ಬಿಟ್ಟಿತ್ತು. ಅಲ್ಲಿನವರೆಗೂ ಏನು ಬಂತು, ಅಲ್ಲಿಂದ ಮುಂದೇನು ಎಲ್ಲವನ್ನೂ ಹೇಳಿಕೊಟ್ಟು ತಿದ್ದಿ ಮುಂದೆ ಕಳಿಸಿ ನನ್ನ ಸಂಸಾರವನ್ನು ನಾನು ನೋಡ್ಕೊಳ್ಳೋ ಮಾಡಿದ್ದು ಕೀರ್ತಿ, ನನ್ನ ಗಂಡನಿಗೆ ಸೇರ್ತಕ್ಕದ್ದು ಎಲ್ಲ ಅವರೇ. ಅತ್ತೆ ಮಾವ ಇರಲಿಲ್ಲ ಇಲ್ಲಿ, ಯಾರೋ ಅಕ್ಕಪಕ್ಕದ ಮನೆಯವರೇ ಬಂಧುಗಳು. ಸರ್, ನನಗಿಂತ ಸ್ವಲ್ಪ ವಯಸ್ಸಾಗಿರೋ ನನ್ನ ಅಮ್ಮ ಅಂತ ಕರೀತಾ ಇದ್ದೆ. ಸ್ವಲ್ಪ ತುಂಬ ಪ್ರೀತಿಯಿಂದ ಕರೆದವ್ರನ್ನ ಅಕ್ಕ ತಂಗಿ ಅಂದ್ಕೋತಾ ಇದ್ದೆ. ನಾಟಕದ ಕಂಪನಿ ಹೆಣ್ಮಕ್ಕಳೇ ನನ್ನ ಬಂಧು ಬಳಗಗಳು. ಅಕ್ಕ ತಂಗಿ ಇದ್ದರೂ ಕೂಡ ಎಲ್ಲ ಬಿಟ್ಟು ಬಂದುಬಿಟ್ಟಿರ್ತೀವಲ್ಲ, ಮದುವೆ ಮಾಡ್ಕೊಂಡ್ಮೇಲೆ ಎಲ್ಲರೂ ಬಿಟ್ಟು ಬಂದುಬಿಡ್ತೀವಿ. ಈ ಥರ ವಾತಾವರಣ ನಮ್ಮದಿತ್ತು. ಅಂಥದ್ರಲ್ಲಿ ಈಗ ಬಂದಾಗ ಫಸ್ಟ್ ಮೊದಲ ಬಾರಿಗೆ ತೀರ್ಥಹಳ್ಳಿಗೆ ಹಂಪಿ ಕರ್ಕೊಂಡು ಹೋಗೋದು ನಾನು. ಅಲ್ಲಿ ಆವಾಗಿನ ಕಾಲದಲ್ಲಿ 20 ರೂಪಾಯಿ ಬೇಕ್ಬಿಟ್ಟು ಒಂದು ಬಾಡಿಗೆ ಮನೆ ಮಾಡಿದ್ರು. ಆ ಮನೆ ಒಳಗಡೆ ಏನಿಲ್ಲ, ನೀರು ಕಾಯಿಸ್ಲಿಕ್ಕೆ ಅದಕ್ಕೆ ಎಲ್ಲ ಪಾತ್ರೆಗಳು ಅದು ಇದೆಲ್ಲ ಇರಲಿಲ್ವಲ್ಲ ನಮ್ಮ ಹತ್ರ. ತಂದೆ ಮನೆಯಿಂದ ಕೊಡೋಕ್ಕೆ ತಂದೆ ಮನೆಯವರು ಏನಂತ ಶ್ರೀಮಂತರಲ್ಲ. ಅಲ್ಲಿ ಚಿನ್ನಪ್ಪ ರೋಡು ಅಂತ ಒಬ್ರು ಇದ್ದರು, ತೀರ್ಥಹಳ್ಳಿಲಿ ಒಂದು ಸಿನಿಮಾ ಟಾಕೀಸ್ ಪ್ರೈಟರವರು. ಅವ್ರು ನಮ್ಮ ಮಾವನವ್ರಿಗೆ ತುಂಬ ಬೇಕಾದವರು, ಭಾಳ ಒಳ್ಳೆಯ ಸ್ನೇಹಿತರು. ಅವರೊಬ್ಬರು ಸಹಾಯ ಮಾಡಿದ್ರು, ನಮಗೆ ತುಂಬ ಸಹಾಯ ಮಾಡಿದ್ರು. ಅಂದರೆ ಮನೆಗೆ ಬೇಕಾದ ಪಾತ್ರೆ ಪರಟೆ ಕೊಟ್ಟು ಕಳಿಸೋದ್ರಿಂದ ಹಿಡಿದು ಇದೇನು ಮಾಡ್ಕೊಂಡಿಯಮ್ಮ, ಅದಕ್ಕೆ ಏನು ಮಾಡ್ಕೊಂಡಿಯಮ್ಮ, ಇವತ್ತು ಬೆಲ್ಲ ಕಳಿಸ್ಲೇನಮ್ಮ. ನನಗೆ ಅವರು ಒಂದು ಟಿನ್ ಬೆಲ್ಲ ಕಳಿಸಿದ್ರೆ ತುಂಬ ದೊಡ್ಡದಾಗಿತ್ತು ಅವತ್ತಿಗೆ ಅಂತ, ಯಾಕಂದರೆ ನಮ್ಗೆ ಕೊಂಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. 20 ರೂಪಾಯಿ ಕಲೆಕ್ಷನ್ನು, 60 ಜನದ ಕಂಪ್ನಿ, 60 ಜನದ ಊಟ ತಿಂಡಿ ಹಾಕಬೇಕು, 20, 25, 30. ಅವ್ರು ಏನೋ ಕಳಿಸೋರು, ಬೆಲ್ಲ ಕಳಿಸ್ತಾ ಇದ್ದರು. ಈಗ ನೀನಾಸಮ್ ಅಂತ ಇದೆ ನೋಡಿ ಸಾಗರದ ಹತ್ರ ಹೆಗ್ಗೋಡು, ಆ ನೀನಾಸಮ್ ಅವರ ತಂದೆಯವರಿದ್ದರು ಅವಾಗ ಅಂತ ಅನಿಸುತ್ತೆ ನೆನಪಿನಲ್ಲಿರೋ ಹಾಗೆ. ಅವರು ಸಾಕಷ್ಟು ನಮಗೆ ಸಾಗರದಿಂದ ತೀರ್ಥಹಳ್ಳಿ ಭಾಳ ಹತ್ರ, ಅಲ್ಲಿಗೆ ಅವ್ರ ಮನೆಗೆ ಹೋಗಿ ಬಂದು ಮಾಡ್ತಾಯಿದ್ವಿ ನಾವು. ಅವರು ಏನೋ ದುಡ್ಡು ಕೊಡೋರು, ಅದು ಏನು ಮಾಡ್ತಿದ್ರೋ ಏನೋ, ನನಗಂತೂ ಚಿಕ್ಕ ವಯಸ್ಸು ಆ ಕಡೆ ಗಮನವೂ ಇರ್ತಿರಲಿಲ್ಲ. ಬಹಳಷ್ಟು ಜನ ಸಹಾಯ ಸಹಕಾರ ಮಾಡಿದ್ರು. ಆ ಸಮಯದಲ್ಲಿ ಇವ್ರಿಗೆ ಏನಿತ್ತು, ನಮ್ಮ ಯಜಮಾನ್ರಿಗೆ ಬರೀ ಸ್ಟೇಜು ಡ್ರಾಮಾ ನೋಡ್ಕೋಬೇಕು, ಆರ್ಟಿಸ್ಟ್ಗಳಿಗೆ ಪಾಠ ಹೇಳ್ಕೊಡ್ಬೇಕು, ಇವತ್ತು ಡ್ರಾಮಾ ಚೆನ್ನಾಗಿ ಬಂದರೆ ನಾಳೆ ದುಡ್ಡಾಗುತ್ತೆ, ನಾಳೆ ಮುಂದಕ್ಕೋಬೇಕು, ಇದಿಷ್ಟೇ ಇತ್ತು. ಮನೆಯದಂತೂ ಏನೂ ಗೊತ್ತಾಗ್ತಿರ್ಲಿಲ್ಲ ಅವ್ರಿಗೆ. ನನಗೂ ಆ ಒಂದೆರಡು ಕ್ಯಾಂಪ್ಗಳಲ್ಲಿ ಒಂದೆರಡು ವರ್ಷಗಳಲ್ಲಿ ಏನೂ ತಿಳಿತಿರ್ಲಿಲ್ಲ. ಕ್ರಮೇಣ ಒಂದೆರಡು ವರ್ಷ ಆಗಿ ಮನೇಲಿ ಅಕ್ಕಿ ಬೆಳೆ ಇಲ್ಲದೇ ಇದ್ದಾಗ ಇವರು ರಾತ್ರಿ ಡ್ರಾಮಾ ಪಾಠ ಮಾಡ್ತಾ ಮಾಡ್ತಾ ಶಾಂತಿ ಒಂದು 10 ಜನ ಬರ್ತೀವಿ ಈ ಕಡೆ ನಾಟಕ ಮುಗಿದ್ಮೇಲೆ ಪೂರಿ ಸಾಗು ಮಾಡಿಬಿಡು ಅಂತ 9 ಗಂಟೆಗೆ ಯಾರ ಕೈಲೋ ಹೇಳ್ಕೊಳ್ಸೋರು. ಅವಾಗೆಲ್ಲ ಫೋನ್ ಅನುಕೂಲಗಳು ಅವೆಲ್ಲ ಇರಲಿಲ್ಲ ನೋಡಿ, ಯಾರ ಕೈಲೋ ಹೇಳ್ಕೊಳ್ಸೋರು. ಪೂರಿ ಮಾಡೋಕೆ ಪೂರಿ ಇಟ್ಟಿಲ್ಲ, ಎಣ್ಣೆ ಇಲ್ಲ, ಮಾಡಬೇಕು ಪೂರಿ. ಯಾರನ್ನೇ ಹೋ ರಾತ್ರಿ 10 ಗಂಟೆ ಹೊತ್ತಿನಲ್ಲಿ ಹೋಗೋದು, ಏನೋ ತರೋದು. ಈ ಥರದ ದಿನಗಳು ಪಡಿಪಾಟ್ಲುಗಳು ಬಹಳಷ್ಟು ಇವೆ. ಇದೆಲ್ಲವುದನ್ನು ಮುಂದೆ ಮಾಡ್ಕೊಂಡು ಬಂದು ಇವತ್ತು ಒಂದು ದೊಡ್ಡ ಸ್ಥಿತಿಗೆ ಬಂದು ತಲುಪಿದ್ದೀವಿ. 20 ಏನೋ ದೇವರು ದಯದಿಂದ, ಕರ್ನಾಟಕದ ಜನರ ಆಶೀರ್ವಾದದಿಂದ, ಹಿರಿಯರ ಆಶೀರ್ವಾದದಿಂದ 20 ಜನ ಬಂದ್ರೂ ಮಾಡಾಕೋಸ್ ದೇವರು ಕೊಟ್ಟಿದ್ದಾನೆ. ಆ ಬಗ್ಗೆ ನನಗೆ ಇವತ್ತು ಚಿಂತೆ ಇಲ್ಲ. ಅವತ್ತು ಕಷ್ಟ ಇತ್ತು, ಕಠಿಣ ಇತ್ತು, ಅದೆಲ್ಲ
ಅಜ್ಜಿ ನನ್ನ ಫುಲ್ ಫ್ಯಾಮಿಲಿ ನಡೆಸ್ತಾರೆ. ನನ್ನ ಫ್ಯಾಮಿಲಿ ನಡೆಸೋದನ್ನು ಫುಲ್ ಕಾಮ್ ಆಗಿರ್ತಾರೆ, ಏನು ಟೆನ್ಷನ್ ಮಾಡ್ಕೊಳ್ಳಲ್ಲ. ಏನೇ ಕೇಳಕ್ಕೆ ಹೋದ್ರು ಕಾಮ್ ಆಗಿ ಬೈಯಲ್ಲ, ಏನು ಕಾಮ್ ಆಗಿ ಹೇಳ್ತಾರೆ. ಇದು ಇದೆಲ್ಲ 45-50 ವರ್ಷದ ಹಿಂದಿನ ಮಾತನ್ನು ಹೇಳ್ತಾ ಇದ್ರು. ಎಲ್ಲೂ ಮನೆಗಳು ಕೊಡ್ತಿರ್ಲಿಲ್ಲ, ಮನೆ ಕೊಟ್ಟರೆ ಒಳಗೆ ಬಾ ಅಂತ ಕರೆಯೋರು ಇರ್ತಿರ್ಲಿಲ್ಲ. ನಾನು ವಯಸ್ಸಿನ ಹುಡುಗಿಂದ್ರೆ ಅವಾಗ ನನಗೊಂದು 20-22 ವರ್ಷ ಆಗಿದ್ದಿರ್ಬೋದು. 22 ವರ್ಷದ ಹುಡುಗಿ ಹೊರಗಡೆ ಬರಲೇಬಾರ್ದೆ, ಬಾಗಿಲು ತೆಗಿಬಾರ್ದೆ, ಆಚೆ ಬಂದು ನಿಂತ್ಕೋಬಾರ್ದೆ. ಸಾಯಂಕಾಲ ಆಯಿತು ಅಂತ ಮಗುನ ಎತ್ಕೊಂಡು ಆಚೆ ಬಂದು ನಿಂತ್ಕೊಂಡು ಹೊರಗಡೆ ಎದುರುಗಡೆ ಬಂದಿರೋ ಟಪ್ಪ ಅಂತ ಬಾಲಕೊಂಡು ಒಳಗೋಗೋರು. ಇದು ಯಾಕೆ ಅಂತ ನನಗೆ ಭಾಳಷ್ಟು ದಿವಸ ಅರ್ಥ ಆಗ್ತಿರ್ಲಿಲ್ಲ. ನನಗೂ ಫ್ರೆಂಡ್ಶಿಪ್ ಮಾಡ್ಕೋಬೇಕು, ಯಾಕೆ ಬೆಳಗ್ಗೆ ನನ್ನ ಗಂಡ ಪ್ರಾಕ್ಟೀಸ್ ಕೊಟ್ಟೋಗ್ತಾಯಿದ್ರು. ಪ್ರಾಕ್ಟೀಸ್ ಮುಗಿಸ್ಕೊಂಡು ಬರೋ ಅಷ್ಟೊಂದು 3 ಗಂಟೆ, 3 ಗಂಟೆಗೆ ಅವರೆಲ್ಲ ಊಟ ಮಾಡಿ ಮಲ್ಕೊಳ್ಳೋರು. ಸಾಯಂಕಾಲ ಫ್ರೆಂಡ್ಸು ಕ್ಲಬ್ಬು ಹೈಸ್ಪೀಟೋ ಬೇರೆ ಥರದ ಅವ್ರದ್ದು ಏನೇನು ನಿಂತೋ ಎಲ್ಲವೂ ಇರುತ್ತಲ್ಲ ಸಾಮಾನ್ಯವಾಗಿ, ಆ ಥರದ್ದೆಲ್ಲ ಮಾಡ್ಕೊಳಕ್ಕೆ ಅವ್ರು ಹೊರಟೋಗ್ತಾಯಿದ್ರು. ನಾನು ಒಂಟಿಯಾಗಿರ್ತಾಯಿದ್ದೆ, 1-2 ಮಕ್ಕಳ ಜೊತೆ ಹೇಗೆ ನನ್ನ ಕಾಲ ಕಳೆಯೋದು, ಅಕ್ಕಪಕ್ಕದವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೋಬೇಕು ಆಸೆ. ಅವರು ಫ್ರೆಂಡ್ಸ್ ಆಗ್ತಿರ್ಲಿಲ್ಲ ನನಗೆ, ಮಟ್ಟದವ್ರು ಹುಡುಗಿ ಎರಡನೇನೋ ಹೆಂಡತಿ ಪಕ್ಕ ಗೃಹಸ್ಥರ ಮನೆ ಹೆಣ್ಮಗಳು ಶಾನುಭೋಗರ ಮನೆ ಹಳ್ಳಿ ಹುಡುಗಿ. ನಮ್ಮ ಅತ್ತೆ ಈ ಕಡೆಯಿಂದ ತೊಗೊಂಡ್ರೆ ನಮ್ಮ ಅತ್ತೆಯವರೆಲ್ಲ ತುಂಬ ಬಹಳಷ್ಟು ಒಳ್ಳೆಯ ಹೆಸರು ತೊಗೊಂಡಿದ್ದಂಥ ವ್ಯಕ್ತಿ ನಮ್ಮ ಅತ್ತೆ. ಈ ನಾಟಕದ ಕಂಪನಿ ಇದರಲ್ಲಿ ಗೊತ್ತಿಲ್ಲದಿರೋರೇ ಇಲ್ಲ ಅಂತ ಹೇಳ್ಬೋದು. ಹಳೆ ಕಂಪನಿಗಳಿಗೆಲ್ಲ ಶಾರದಮ್ಮ ಅಂದರೆ ದೈವ ಸಮಾನ ಅಂತಾರೆ, ಅಷ್ಟು ಹೆಸರು ತೊಗೊಂಡಿದ್ದಂಥ ವ್ಯಕ್ತಿ ಅಂಥ ವ್ಯಕ್ತಿ ಸೊಸೆ ನಾನು. ಯಾರು ನನ್ನ ಮನೆ ಸೇರಿಸ್ತಿರ್ಲಿಲ್ಲ, ಹೋಗಲಿಕ್ಕೆ ಏನೋ ಮುಜುಗರ ಪಡೋರು ಅಥವಾ ಬಾಗಿಲು ತೆಗಿಯೋಕ್ಕೆ ಹಿಂಸೆ ಪಡೋರು, ಆಯಿತಾ ಹ್ಞೂ ಬರ್ತೀರಾ ಅಂದ್ಬಿಡೋರು, ಈ ಥರದ್ದೆಲ್ಲ ಕಷ್ಟ. ಇದೆಲ್ಲ ಕಷ್ಟ ಅಲ್ವಮ್ಮ, ಎಲ್ಲವನ್ನೂ ಕಷ್ಟಪಟ್ಕೊಂಡೆ. ಬದುಕೋದಕ್ಕೆ ಸಮಾಧಾನವಾಗಿರಲಿಕ್ಕೆ ಸಂತೋಷವಾಗಿರಲಿಕ್ಕೆ ದುಡ್ಡು ಬೇಡಮ್ಮ, ಖಂಡಿತ ಬೇಡ, ತೃಪ್ತಿ ಬೇಕು. ಸಂತೋಷ ಪಡೋದಕ್ಕೆ ಒಬ್ಬೊಬ್ಬರ ಸಂತೋಷ ಒಂದೊಂದರಲ್ಲಿರುತ್ತೆ. ಒಬ್ಬರಿಗೆ ದುಡ್ಡು ಎಣಿಸಿಡೋದ್ರಲ್ಲೇ ಸಂತೋಷ ಇರುತ್ತೆ, ಒಬ್ಬರಿಗೆ ದುಡ್ಡು ಮಾಡೋದ್ರಲ್ಲಿ ಸಂತೋಷ ಇರುತ್ತೆ, ಒಬ್ಬರಿಗೆ ದುಡ್ಡನ್ನು ತೆಗೆದು ಕೊಡೋದ್ರಲ್ಲಿ ಸಂತೋಷ ಇರುತ್ತೆ. ಸಂತೋಷಕ್ಕೆ ನಾನಾ ಮುಖಗಳು, ಬೇರೆ ಬೇರೆ ಎಲ್ಲದರಲ್ಲೂ ದುಡ್ಡಿಲ್ಲದೆ ಇರೋರನ್ನೇ ನಾವು ನೋಡಿ. ಯಾವತ್ತಾರು ಒಂದಿನ ನೀವು ಟೆಸ್ಟ್ ಮಾಡಿ ಒಂದು ಇಸ್ಲಾಮಿ ಏರಿಯಾಗೆ ಹೋಗಿ, ಸಾಯಂಕಾಲ 1:30-6 ಗಂಟೆ ಮೇಲೆ ಹೋದರೆ ನಾನು ಜೀವನ ಸ್ಟಡಿ ಮಾಡಬೇಕಾದ್ರೆ ನಮ್ಮ ಯಜಮಾನರಿದ್ದೆಲ್ಲ ಪಾಠಗಳು ಹೇಳಿದ್ದಾರೆ ನನಗೆ. ಒಂದು ಏರಿಯಾಗೆ ಹೋಗಿ ಸಾಯಂಕಾಲ 6 ಗಂಟೆ ಅವನೇನೋ ಕೆಲಸ ಮಾಡ್ಕೊಂಡು ಬಂದಿರ್ತಾನೆ, ಅವಳು ಏನೋ ಕಾಫಿನೋ ಟೀನೋ ಮಂಡಾಳ ಒಂಚೂರು ತಂದಿರ್ತಾಳೆ ತಟ್ಟೆಯಲ್ಲಿ, ಒಂದು ಚಾಪೆ ಹಾಸ್ಕೊಂಡು 2 ಮಕ್ಕಳು ಇಟ್ಕೊಂಡು ಒಂದು ಟ್ರಾನ್ಸ್ಲೇಟ್ ಇಟ್ಕೊಂಡು ಕೂತಿರ್ತಾರೆ, ಅದು ಸಂತೋಷ ಅಲ್ವೇ. ಲೀಲಾ ಪ್ಯಾಲೇಸ್ಗೆ ಹೋಗಿ 15,000 ರೂಪಾಯಿ ಖರ್ಚು ಮಾಡಿ ದೊಡ್ಡ ಕಾರಲ್ಲೇ ಹೋಗಿ ಬರೋದೇ ಸಂತೋಷ, ಅವ್ರು ಪಡ್ತಿರೋದು ಸಂತೋಷ, ಇದು ಸಂತೋಷ. ಅದನ್ನು ಈಗಿನ ಮಕ್ಕಳು ತಿಳ್ಕೋಬೇಕು, ಹೆಣ್ಮಕ್ಕಳು ಇವಾಗ ತಾಯಿಯಂದರು ಹೆಣ್ಮಕ್ಳಿಗಿಂತ ಅವರು ತಾಯಿಯಂದರು ತಿಳ್ಕೊಂಡ್ಬಿಟ್ರೆ ಆ ಮಕ್ಕಳನ್ನು ತಯಾರು ಮಾಡ್ತಾರೆ. ಇವಾಗ ನನಗೆ ನನ್ನ ಮದುವೆಯಾಗಿ ಬಂದಿದ್ದು ನಾನು ಕಲಿಯೋ ವಯಸ್ಸಿನಲ್ಲಿ, ನಾನು ನನ್ನ ಗಂಡನ ಜೊತೆ ಭಾಳಷ್ಟು ಸಮಯ ಭಾಳಷ್ಟು ಸಲ ಇದಕ್ಕಾಗಿ ನನಗೂ ಅವ್ರಿಗೂ ಒಂದು ಸಣ್ಣ ವಾಗ್ವಾದ ಅಂತಲೇ ಇಟ್ಕೊಳ್ಳಿ, ಜಗಳ ಅಂತಲೇ ಇಟ್ಕೊಳ್ಳಿ, ನಡೆದಿರೋದು ಉಂಟು. ನಾನೇನು ನನ್ನ ಮದುವೆಯಾಗಿ ಬಂದು ಹೊಸದಲ್ಲಿ ಏನು ಕಲಿಯೋ ಆಸಕ್ತಿ ಆಗಲಿ ಅಥವಾ ಅದು ಮಾಡಬೇಕು ಇದು ಮಾಡಬೇಕು ಕನಸುಗಳನ್ನು ಕಟ್ಟೋ ವಯಸ್ಸಾಗಲಿ ಅಲ್ಲ, ಅದು ಆವಾಗೇನು ಮಾಡಿರಲಿಲ್ಲ. ಬಂದು 5-10 ವರ್ಷ ಆದಮೇಲೆ ಸ್ವಲ್ಪ ಎಲ್ಲದರ ರುಚಿ ತಿಳಿಯೋಕ್ಕೆ ಶುರು ಮಾಡಿದ್ಮೇಲೆ ನಾನು ಅದು ಮಾಡಬೇಕು, ನಾನು ಭರತನಾಟ್ಯ ಕಲಿಬೇಕು, ನಾನು ಸಂಗೀತ ಕಲಿಬೇಕು, ಇದನ್ನು ಮಾಡಬೇಕು, ಸಾಹಿತ್ಯ ಆಗಬೇಕು, ಎಲ್ಲ ಆಸೆಗಳು ಇತ್ತು ನನಗೆ, ಇರಲಿಲ್ಲ ಅಂತ ಇಲ್ಲ. ಬಟ್ ಒಂದು ಮರ ಬೆಳೀತಾ ಇರಬೇಕಾದ್ರೆ ಅದ್ರ ಪಕ್ಕದಲ್ಲೇ ಚಿಕ್ಕ ಚಿಕ್ಕದ ಸಸಿಗಳನ್ನು 20 ಹಾಕ್ಬಿಟ್ರೆ ಸಾರ ಎಲ್ಲ ಹಂಚ್ಕೊಂಡ್ಬಿಡುತ್ತೆ ಅಲ್ವಮ್ಮ. ಅದು ಅದು ಒಂದೇ ಒಂದು ವೃಕ್ಷವಾಗಿ ಬೆಳೀಲಿ ಅನ್ನೋ ಆಸೆ ಇತ್ತೋ ದೈವ ನಿಯಾಮಕ ಇತ್ತೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ನಾನು ಯಾವುದನ್ನು ಸಾಧನೆ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ನನ್ನಲ್ಲಿ ಅದೊಂದಿದೆ, ನಾನೇನೂ ಮಾಡಲಿಲ್ಲ ಅಂತ ಬಂದಿದೆ, ಅದಕ್ಕೆ ಸಮಾಧಾನವೂ ಸಿಗುತ್ತೆ. ಯಾಕೆ ಒಂದು ನನ್ನ ಗಂಡ ಹೇಳ್ತಾರೆ ಅದಕ್ಕೆ, ಇಲ್ಲ ಯಾಕೆ ಮಾಡಿಲ್ಲ, ಸಮಾಜಕ್ಕೆ 5 ಒಳ್ಳೆ ಮಕ್ಕಳನ್ನು ಕೊಟ್ಟಿದೆಯಾ ನೀನು, 5 ಮಕ್ಕಳು 5 ಕೆಟ್ಟದಾರಿಯಲ್ಲಿ ಹೋಗಿ ಒಬ್ಬ ಕುಡುಕ ಒಬ್ಬ ಕೆಡ್ಕ ಒಬ್ಬ ಕೊಲೆಗಾರ ಇನ್ನೊಬ್ಬ ಪುಡಾರಿ ಈ ಥರ ಎಲ್ಲ ಆಗ್ಬಿಟ್ಟಿದ್ರೆ ನೀನು ಸಾಧಿಸ್ದಾಗಿತ್ತು. ನನ್ನ ನೆರವಿಲ್ಲದೇ ಮಾರ್ಗದರ್ಶನವಿತ್ತು, ನೆರವಿರಲಿಲ್ಲ, ಮಾರ್ಗದರ್ಶನ ನೆರವು ಎರಡಕ್ಕೂ ಅಂತರ ಇದೆ, ಇರಲಿಲ್ಲ. ಅದರಲ್ಲಿ ನೀನು ಇದಿಷ್ಟನ್ನು ಮಾಡಿದೆಯಲ್ಲ, ಇದು ದೊಡ್ಡ ಸಾಧನೆ ಅಂತ ಅವ್ರು ಹೇಳ್ತಾರೆ. ಅಜ್ಜಿಯಿಂದ ತುಂಬ ಕಲ್ತಿದ್ದೀನಿ, ಫುಲ್ ಕಾಮ್ ಆಗಿರ್ತಾರೆ, ಏನು ಸಿಟ್ ಮಾಡಲ್ಲ, ಮೊಮ್ಮಕ್ಕಳಿಗೆಲ್ಲ ಏನೇನು ಹೇಳ್ಕೊಡ್ಬೇಕು ಅದನ್ನೆಲ್ಲ ಕರೆಕ್ಟಾಗಿ ಹೇಳ್ಕೊಡ್ತಾರೆ. ಯಾವಾಗ ಓದಬೇಕು, ಯಾವಾಗ ಊಟ ಮಾಡಬೇಕು, ಯಾವಾಗ ಮಲ್ಕೋಬೇಕು, ಎಷ್ಟೋ ಟಿ ವಿ ನೋಡಬೇಕು ಅದನ್ನೆಲ್ಲ ಹೇಳ್ತಾರೆ.
ಗಂಡ ಹೆಂಡತಿ ಇಬ್ಬರೂ ದುಡಿಯುತ್ತಿರುವ ಈ ಕಾಲದಲ್ಲಿ ಸಮಾಜದಲ್ಲಿ ಬಹಳಷ್ಟು ಬದಲಾವಣೆಗಳಾಗಿವೆ. ಅವಿಭಕ್ತ ಕುಟುಂಬಗಳೇ ಮಾಯವಾಗುತ್ತಿವೆ. ಇಂತಹ ಸಂದರ್ಭದಲ್ಲಿ ಸಂತೋಷದಿಂದ ತುಂಬಿರುವ ಈ ಒಟ್ಟು ಕುಟುಂಬವನ್ನು ನೋಡಿದರೆ ಎಲ್ಲರಿಗೂ ಸಂತೋಷವಾಗುತ್ತದೆ. ಜಾಯಿಂಟ್ ಫ್ಯಾಮಿಲಿ ಹೇಳಬೇಕು ಅಂತಂದರೆ ಒಂದು ಹೆಣ್ಣಿಗೆ ವರನೇ ಅಂತ ಹೇಳಬೇಕು. ಯಾಕೆ ಅಂದರೆ ಗಂಡ ತುಂಬ ಬ್ಯುಸಿ ಲೈಫ್ ಇರೋದರಿಂದ ಒಂಥರ ಅವಳಿಗೆ ಮಕ್ಕಳು ನೋಡ್ಕೊಳ್ಳೋದ್ರಲ್ಲಾಗಲಿ ಅಕಸ್ಮಾತ್ ಊರಿ ಎಲ್ಲ ಆಚೆ ಹೋಗಬೇಕು ಅಂತ ಸಂದರ್ಭದಲ್ಲಿ ಅತ್ತೆ ಮಾವ ಇದ್ದರೆ, ಅತ್ತೆ ಮಾವನೋ ಇಲ್ಲ ಕೋ ಸಿಸ್ಟರ್ ಯಾರೋ ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ವೇದಗಳ ಕಾಲದಿಂದ ಬಂದರೆ ಸಹನಾಭವತು ಸಹನೋ ಭುನತ್ತು ಸಹವೀರ್ಯಂ ಕರವಾವಹೈ ಈ ಮಂತ್ರ ಇದೆಯಲ್ಲ, ಇದು ಸಹಬಾಳ್ವೆಯ ಒಂದು ಮಂತ್ರ. ಇದು ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಬಿಟ್ರೆ ಈ ಜಾಯಿಂಟ್ ಫ್ಯಾಮಿಲಿ, ನ್ಯೂಕ್ಲಿಯರ್ ಫ್ಯಾಮಿಲಿ ಅನ್ನತಕ್ಕಂಥ ಪದಗಳಿಗೆ ಅರ್ಥವೇ ಅವಕಾಶ ಅರ್ಥ ಎರಡೂ ಇಲ್ಲ. ಅಲ್ಲಿ ನಮ್ಮಲ್ಲಿ ಒಂದು ಕೆಟ್ಟ ಸಂಪ್ರದಾಯ ಶುರುವಾಗಿದೆ. ಎರಡು ನಮ್ಮ ಸಂಸ್ಕೃತಿಗಳಲ್ಲ, ಇದು ಎರಡು ನಮಗೆ ಬೇಕಿಲ್ಲ. ಭಾರತೀಯರಿಗೆ ಬೇಕಿಲ್ಲದ್ದು, ಹಿಂದೂ ಧರ್ಮಕ್ಕೆ ಬೇಕಿಲ್ಲದ್ದು ಸಂಸ್ಕೃತಿ. ಒಂದು ಡಿವೋರ್ಸು, ಒಂದು ವೃದ್ಧಾಶ್ರಮ, ಎರಡು ಶುರುವಾಗಿ ಅಪ್ಪ ಅಮ್ಮನ ಕರ್ಕೊಂಡೋಗಿ ವೃದ್ಧಾಶ್ರಮಕ್ಕೆ ಹಾಕೋಬೇಕು. ಎರಡನೇದು ಬೇಕಾ ಮದುವೆ ಮಾಡ್ಕೋ, ಈಗ ಇವತ್ತು ಬೇಡವಾ ಬಿಟ್ಟು ಹೋಗೋ, ಅದಷ್ಟು ಸುಲಭ ಅಲ್ಲ. ನಮ್ಮಲ್ಲಿ ಮಕ್ಕಳು ಟೋಪಿ ಅಂತ ಒಂದು ನಾಟಕ ಇದೆ. ಆ ನಾಟಕದಲ್ಲಿ ಹಿರಣ್ಯನವರು ಒಂದು ಡೈಲಾಗ್ ಹೇಳ್ತಾರೆ, ಸುಲಗ್ನ ಸಾವಧಾನ ಸು ಡೈವರ್ಸು ಜೀವದಾನ ಅಂತ ಮೈಮೇಲಿರೋದೊಂದು ಬಟ್ಟೆ ತೆಗೆದು ಕೆಳಗಾಗ್ತಾರೆ. ಅಂದರೆ ಅರ್ಥ ಏನಲ್ಲಿಗೆ, ಅಷ್ಟು ಸುಲಭ ನಾ ಒಂದು ಡೈವರ್ಸ್ ತಗೊಳ್ಳೋದು. ನಿನ್ನ ಜೀವನದ ಹಿಂದೆ ಯಾರ್ಯಾರಿದ್ದಾರೆ, ಎಷ್ಟೆಷ್ಟು ಜನಕ್ಕೆ ನೀನು ಆಶ್ರಯದಾತಳಾಗಿದೆಯಾ, ಗಂಡಿಗಾಗಲಿ ಹೆಣ್ಣಿಗಾಗಲಿ. ಈಗ ಗಂಡ ಆದರೆ ತಂದೆ ತಾಯಿಗೆ ನೋವಾಗುತ್ತೆ, ಅತ್ತೆ ಮಾವನಿಗೆ ನೋವಾಗುತ್ತೆ. ನೀನು ಹುಟ್ಟಿರೋ ಮಕ್ಕಳು, ನೀನು ಹುಟ್ಟಿ ಬಿಟ್ಟಿದೀಯಲ್ಲ ಆ ಮಕ್ಕಳು, ಆ ಮಕ್ಕಳು ಯಾರನ್ನು ನಾಳೆ ಅಪ್ಪ ಅಂತ ಕರಿಬೇಕು? ಇವಾಗ ITನಲ್ಲಿರೋ ಗಂಡನೂ ಬೇಕು, 100,000 ಸಂಬಳವನ್ನು ತೊಗೊಂಡ್ಬರಬೇಕು, ಬೆಳಗ್ಗೆಯಿಂದ 24 ಗಂಟೆ ಜೊತೆಗೂ ಇರಬೇಕು, ಇದು ಎಕ್ಸ್ಪೆಕ್ಟೇಷನ್ ಈಗಿನ ಹುಡುಗಿರುತ್ತೆ. ಇದು ಎಷ್ಟು ಮಟ್ಟಿಗೆ ಸಾಧು ನೀವೇ ಹೇಳಿ. ಹೀಗಾಗಿ ಡಿವೋರ್ಸ್ ಒಂದು ಪದ್ಧತಿ ಇದೆಯಲ್ಲ, ಒಂದು ಅದಕ್ಕೆ ಸಪೋರ್ಟರ್ಸ್ ಇದ್ದಾರೆ ತುಂಬ ಜನ. ಏನು ಹೇಳ್ತಾರೆ, ನಿನ್ನ ಗಂಡ ಬೈದ್ನಾ, ಸರಿ ಬಾ ನಿನ್ನ ಗಂಡ ಮಗು ಅಂತ ತಿಳ್ಕೊಂಡು ಸಾಕ್ತೀನಿ ಬಾ ಅಂತಾರಪ್ಪ ಅಮ್ಮ. ಈ ಮಾತುಗಳು ನಾವು ಕೇಳಿಬಿಟ್ಟಿದ್ದೀವಿ. ಗಂಡ ಮಗು ಅಂತ ತಿಳ್ಕೊಂಡು ಏನೆಲ್ಲ ಕೊಡ್ತೀರ ಅವಳಿಗೆ ನೀವು? ಅಜ್ಜಿ ನಮಗೆ ಎಲ್ಲ ವಿಷಯದಲ್ಲೂ ಹೆಲ್ಪ್ ಮಾಡ್ತಾರೆ. ಆಮೇಲೆ ನಮಗೇನರ ಪ್ರಾಬ್ಲಮ್ ಇದ್ದರೆ ನಾವು ಅಜ್ಜಿ ಹತ್ರ ಫ್ರೀಯಾಗಿ ಹೇಳ್ಕೊಬೋದು. ಅವ್ರು ನಮ್ಗೆ ಅದಕ್ಕೆ ಸರಿಯಾಗಿ ಸೊಲ್ಯೂಷನ್ ಕೊಡ್ತಾರೆ, ಏನು ಮಾಡಬೇಕು ಅಂತ ಹೇಳ್ತಾರೆ. ಆಮೇಲೆ ನಮಗೆ ಏನಾರ ಅರ್ಥ ಆಗಿಲ್ಲ ಅಂದರೆ ಹೇಳ್ಕೊಡ್ತಾರೆ. ಆಮೇಲೆ ಎಲ್ಲದರಲ್ಲೂ ಹೆಲ್ಪ್ ಮಾಡ್ತಾರೆ ನಮಗೆ. ನಾನು ಬಹಳಷ್ಟು ಸಂದರ್ಭಗಳಲ್ಲಿ ತುಂಬ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ನಮ್ಮ ಹಿಂದೂ ಇದರ ಉಡುಗೆ ಸೀರೆ, ನಾಗರಿಕತೆ ಬದಲಾವಣೆ ಆದಾಗ ನಾವು ಬದಲಾವಣೆ ಆಗಲೇಬೇಕು. ಯಾವ್ಯಾವ ಡ್ರೆಸ್ ಹಾಕಬೇಕು ಹಾಕೋಣ ಅದೆಲ್ಲ ಯಾವುದಲ್ಲೂ ನಾನು ಬಲವಂತ ಇಲ್ಲ. ನಾನು ಸೊಸೆ ಅಮೆರಿಕಾಕ್ಕೆ ಹೋದ ಹೊಸದಲ್ಲಿ ಫೋನ್ ಮಾಡಿದ್ಲು, ನನಗೆ ಅಮ್ಮ ನನಗೆ ಕೂದಲು ತುಂಬ ಉದ್ದ ಇದೆ, ಆಫೀಸ್ಗೆ ಹೋಗ್ತಾ ಇದ್ದೀನಿ, ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಹೋಗೋದು ಕಷ್ಟ ಆಗುತ್ತೆ, ಕಟ್ ಮಾಡ್ಕೋಬೇಕು ಅಂತಿದ್ದೀನಿ ಅಂತ ಮಾಡ್ಕೋ. ಅದರಲ್ಲೇನಿದೆ ತಲೆ ಮೇಲ್ಗಡೆ ಏನು ಬೇಕಾದ್ರೂ ಮಾಡ್ಕೋ. ಇವಾಗ ಅಲ್ಲೆಲ್ಲ ಫ್ಯಾಷನ್ನು, ಅದೇನೋ ಬೋರ್ಡ್ ಮಾಡ್ಕೊಂಡು ಅದ್ರ ಮೇಲೆಲ್ಲ ಏನೇನೋ ಬರ್ಕೋತಾರೆ, ಏನು ಬೇಕಾದರೂ ಮಾಡ್ಕೋಬಿಟ್ಟು ಒಳಗಡೆ ಸುದ್ದಿಗೆ ಹೋಗ್ಬೇಡ, ಒಳಗಡೆ ಕೆಡಿಸ್ಕೋಬೇಡ ಅಷ್ಟೇ. ಮೇಲದೆಲ್ಲ ಮಾಡಿದಾಗ ವಿಕಾರವಾಗಿ ಕಾಣುತ್ತೆ, ಒಂದು ಸ್ವಲ್ಪ ದಿವಸ ಹೋದ್ರೆ ಕೂದಲು ಬೆಳಕೊಳ್ಳುತ್ತೆ. ಬಟ್ ಒಳಗಡೆ ನಿನ್ನ ಬುದ್ಧಿನ ಒಂದು ಸಲ ಕೆಡಿಸ್ಕೊಂಡ್ರೆ ಮತ್ತೆ ಒಳ್ಳೆ ಬುದ್ಧಿ ಬೆಳೆಯಲ್ಲ, ಗ್ಯಾರಂಟಿ ಇಲ್ಲ ಒಳ್ಳೆಯದೇ ಬೆಳೆಯುತ್ತೆ ಅಂತ. ಅದು ಮಾತ್ರ ಮಾಡ್ಕೋಬೇಡ ಅಂತ ನಾನು ಹತ್ರ ಹೇಳಿದ್ದೆ. ಅವರ ನಡತೆಯಲ್ಲಿ ನಾವು ಎಷ್ಟೊಂದು ಕಲಿಬೇಕಾಗಿದ್ದಿದೆ. ಹಾಗೆ ಒಂದು ಇನ್ಸ್ಟೆನ್ಸ್ ಹೇಳಬೇಕು ಅಂತಂದರೆ, ನಮ್ಮನೆಗೆ ಯಾರೇ ಬರಲಿ ಖಾಲಿ ಕೈಯಲ್ಲಿ ಹೋಗಲ್ಲ. ಸೊ ಅವ್ರಿಗೆ ನಮ್ಮ ಅವ್ರ ಹೆಸರು ಏನು ಅಂದರೆ ಇನ್ನೊಂದು ಅನ್ನಪೂರ್ಣೇಶ್ವರಿ ಅಂತಲೇ ಎಲ್ಲರೂ ಹೇಳೋದು. ಹೋಮ್ವರ್ಕ್ ಮಾಡದೇ ಇದ್ದಾಗ, ಎಕ್ಸಾಮ್ಸ್ ಟೈಮಲ್ಲಿ ಸೀರಿಯಲ್ಸ್ ನೋಡೋದು, ಕಾರ್ಟೂನ್ ನೋಡೋದು, ಟಿ ವಿ ಮುಂದೆ ಹೋದರೆ ಅದಕ್ಕೆ ಬೇಡ ಅಂತಾರೆ. ಬಟ್ ಹಾಲಿಡೇಸ್ ಬಂದಾಗ ಎಂಜಾಯ್ನೂ ಮಾಡಿಸ್ತಾರೆ, ನನ್ನ ಸ್ಕೂಲ್ ನಡೀತಿರೋ ಟೈಮಲ್ಲಿ ಅಕಾಡೆಮಿಕಲ್ಲಿ ಇರಬೇಕು. ಇಂದು ತುಂಬ ಖೇದಕರವಾದ ಸಂಗತಿ, ತುಂಬ ದುಃಖದಿಂದ ಹೇಳಬೇಕಾದಂಥ ಒಂದು ವಿಷಯ ಅಂದರೆ ವೃದ್ಧಾಶ್ರಮಗಳು. ನಮ್ಮಲ್ಲಿ ಎಂದೂ ಇಲ್ಲದ, ಕಂಡರಿಯದ, ಕೇಳದ ಒಂದು ಹೊಸ ಪದ್ಧತಿ ಇತ್ತೀಚಿನ ದಿನಗಳಲ್ಲಿ ಶುರುವಾಗಿದೆ, ಅದು ವೃದ್ಧಾಶ್ರಮ. ಇದರ ಅವಶ್ಯಕತೆ ನಮಗಿದೆಯಾ? ಇದು ಯಾರನ್ನು ನೋಡಿ ಏನು ಆಗ್ತಾಯಿದ್ದೀವಿ, ನಾವು ಯಾಕೆ ಆಗ್ತಾಯಿದ್ದೀವಿ, ಇದನ್ನು ಸ್ವಲ್ಪ ನಮ್ಮ ವಿವೇಚನೆಗೆ ನಾವೇ ಒಳಪಡಿಸ್ಕೋಬೋದಲ್ವೇ? ಅದನ್ನೇನು ಮಾಡ್ತಾ ಇಲ್ಲ. ವಯಸ್ಸಾಯಿತು, ಅಪ್ಪ ಅಮ್ಮನ ವೃದ್ಧಾಶ್ರಮಕ್ಕೆ ಹಾಕು. ಒಬ್ಬರು ತುಂಬ ದುಡ್ಡಿರೋ ವ್ಯಕ್ತಿ ಹೇಳ್ತಾರೆ,
ಒಂದು ಲಕ್ಷ ರೂಪಾಯಿ ನಾನು ಮಾಡಿರೋ ಕಾಟೇಜು ನಮ್ಮ ಅಪ್ಪ ಅಮ್ಮಗೆ ಒಂದು ಲಕ್ಷ ರೂಪಾಯಿ ಪೇ ಮಾಡ್ತೀನಿ ಒಂದು ತಿಂಗಳಿಗೆ. ಏನಿಲ್ಲ, ಕರೆಕ್ಟಾಗಿ ಅವ್ರು ಕ್ಯಾರಿಯರ್ನಲ್ಲಿ ಊಟ ತಂದಿಟ್ಬಿಡ್ತಾರೆ, ಬಟ್ಟೆ ತಂದು ಒಗೆದು ಒಗಸಿ ಒಣಗಿಸಿ ಇಟ್ಬಿಡ್ತಾಳೆ, ಆಯಾ ಬಂದು ಸ್ನಾನ ಮಾಡಿಸ್ತಾಳೆ, ಟೈಮ್ ಟು ಟೈಮ್ ಮೆಡಿಸನ್ ಕೊಡಿಸ್ತಾರೆ, ಮನೆಯಲ್ಲಿದ್ದರೂ ನಾವು ನೋಡ್ಕೊಳೋಕ್ಕಾಗಲ್ಲಮ್ಮ, ಅಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತ ವೃದ್ಧಾಶ್ರಮಕ್ಕೆ ಮತ್ತೆ ಒತ್ತು ಹೇಳ್ತಾರೆ ಒಂದು ಲಕ್ಷ ಪೇ ಮಾಡ್ತಿದ್ದೀನಿ ಅಂತ. ಬೇಕಾಗಿಲ್ಲಮ್ಮ, ಒಂದು ಲಕ್ಷ ರೂಪಾಯಿ ಇವರು ಪೇ ಮಾಡೋದು ಬೇಕಾಗಿಲ್ಲ. ಏನು ಬೇಕಾಗುತ್ತೆ? ಸಾಮೀಪ್ಯ ಬೇಕು, ಮಗ ಸೊಸೆ ಮೊಮ್ಮಕ್ಕಳು ಹತ್ರ ಇರಬೇಕು, ಪ್ರೀತಿ ಬೇಕು, ವಾತ್ಸಲ್ಯ ಬೇಕು. ಇದಿಷ್ಟು ಎಷ್ಟು ಲಕ್ಷ ಕೊಟ್ಟರೆ ನಿಮ್ಮ ವೃದ್ಧಾಶ್ರಮದಲ್ಲಿ ಕೊಡೋಕ್ಕೆ ಸಾಧ್ಯ? ಎಷ್ಟು ಜನಕ್ಕೆ ಅವ್ರು ಕೊಡೋಕ್ಕೆ ಸಾಧ್ಯ? ಯಾತಕ್ಕೆ ಈ ಥರ ಆಗ್ತಾ ಇದೆ? ವೃದ್ಧಾಶ್ರಮದ ಇದನ್ನು ತೆಗೆದುಹಾಕಿ, ದಯವಿಟ್ಟು ತಲೆಗಳಿಂದ ಅದನ್ನು ಓಡಿಸಿ. ಮುಂಚೆ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಜೀವನದ ಪಾಠವನ್ನು ಹೇಳಿ ತಿದ್ದಿಕೊಟ್ಟು ಜೀವನ ಸುಗಮವಾಗಿ ಮಾಡತಕ್ಕಂಥ ಆಚಾರ್ಯರಿಗೆ ಮೂರನೇ ಸ್ಥಾನ ಕೊಟ್ಟಿದ್ದಾರೆ, ಮಾತೃದೇವೋ ಭವ ತಾಯಿಗೆ ಮೊದಲನೇ ಸ್ಥಾನ ಕೊಟ್ಟಿದ್ದಾರೆ, ಪಿತೃದೇವೋ ಭವ ಎರಡನೇ ಸ್ಥಾನ ಕೊಟ್ಟಿದ್ದಾರೆ. ಅದೆಲ್ಲ ಎಲ್ಲೋಯ್ತು ನಿಮ್ಮ ನಾಲೆಡ್ಜ್ಗಳಲ್ಲಿ? ತೆಗೆದುಹಾಕಿ ಅದನ್ನು. ವಯಸ್ಸಾದವ್ರನ್ನ, ವೃದ್ಧರನ್ನ ಮನೇಲಿ ಇಟ್ಕೊಂಡು ನೋಡಿ, ಆಶ್ರಯ ಇಲ್ಲದಿದ್ದವ್ರನ್ನ ಕರ್ಕೊಂಡು ಬಂದ ಆಶ್ರಯ.